प्रायोजक परिशुद्ध प्रीतिया प्रतीक निम्म सराफ बजार। नूर किलोमीटर पादयात्रे सहस्रारु संख्येयलि पादयात्रे माडुव मूलक सरकारक्के ओत्तायिसिद कुणबी समुदाय। उत्तर कन्नड जिल्लेय कांग्रेस जिल्लाध्यक्षरागि साईनाथ केशव गांकर आय्के। 13 वर्षद नंतर इदीग कांग्रेस पक्षद जिल्लाध्यक्षर बदलावणे। रस्तेयल्लि निंतिद्द लारी हिंभागक्के डिक्कि हडेद ट्यांकर एस्केप भयानक दृश्य सीसी क्यामेरादल्लि सेरे। ಬಿಜೆಪಿಯಿಂದ ರಾಜ್ಯಾದ್ಯಂತ ಹಮ್ಮಿಕೊಳ್ಳಲಾಗಿರುವ ವಿಜಯ ಸಂಕಲ್ಪ ಯಾತ್ರೆಗೆ ಶಿಗ್ಗಾಂವಿ ಹಾಗೂ ಶಿರಸಿಯಲ್ಲಿ ಚಾಲನೆ। ಮತ್ತು ಅರಬ್ಬಿ ಸಮುದ್ರದಲ್ಲಿ ಪರ್ಷಿಯನ್ ಬೋಟ್ ಮುಳುಗಡೆ 17 ಜನ ಮೀನುಗಾರರ ರಕ್ಷಣೆ। ಉತ್ತರ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾಗಿ ಸಾಯಿನಾಥ್ ಕೇಶವ್ ಗಾಂಕರ್ ಆಯ್ಕೆಯಾಗಿದ್ದಾರೆ। ಎಐಸಿಸಿ ಅಧ್ಯಕ್ಷರ ಶಿಫಾರಸಿನಂತೆ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಅವರು ಶನಿವಾರ ಈ ಆದೇಶ ಹೊರಡಿಸಿದ್ದಾರೆ। ಇನ್ನು ಮೂಲತಃ ಕುಮಟಾ ಗೋಕರ್ಣದ ತೊರಕೆಯವರಾಗಿರುವ ಸಾಯಿನಾಥ್ ಅವರು ಈ ಹಿಂದೆ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಸೇವಾದಳದ ಮುಖ್ಯ ಸಂಘಟಕರಾಗಿ ಹಾಗೂ ರಾಜ್ಯದ ಸೇವಾದಳದ ಹೆಚ್ಚುವರಿ ಮುಖ್ಯ ಸಂಘಟಕರಾಗಿ ಸೇವೆ ಸಲ್ಲಿಸಿದ್ದರು। ಈಗ ಉತ್ತರ ಕನ್ನಡ ಜಿಲ್ಲೆಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಪಕ್ಷದ ಸಂಘಟನೆಯನ್ನು ಇನ್ನಷ್ಟು ಬಲಗೊಳಿಸುವ ಜವಾಬ್ದಾರಿ ಇವರಿಗೆ ಅನಿವಾರ್ಯವಾಗಿದೆ। ಇನ್ನು ಈ ಹಿಂದೆ ಭೀಮಣ್ಣ ನಾಯ್ಕ ಅವರು ಸುಮಾರು 13 ವರ್ಷಗಳ ಕಾಲ ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುವ ಜೊತೆಗೆ ಪಕ್ಷ ಸಂಘಟಿಸುವಲ್ಲಿ ಉತ್ತಮ ಪ್ರಯತ್ನ ಮಾಡಿದ್ದನ್ನು ಇಲ್ಲಿ ಸ್ಮರಿಸಬಹುದು। ಬಿಜೆಪಿಯಿಂದ ರಾಜ್ಯಾದ್ಯಂತ ಹಮ್ಮಿಕೊಳ್ಳಲಾಗಿರುವ ವಿಜಯ ಸಂಕಲ್ಪ ಯಾತ್ರೆಗೆ ಶಿರಸಿಯಲ್ಲಿಯೂ ಶನಿವಾರ ಚಾಲನೆ ನೀಡಲಾಯಿತು। ತಾಲೂಕಿನ ಸಳೆಯ ಸಭಾಭವನದಲ್ಲಿ ಬಿಜೆಪಿ ಗ್ರಾಮೀಣ ಮಂಡಳದ ವತಿಯಿಂದ ನಡೆಸುವ ವಿಜಯ ಸಂಕಲ್ಪ ಅಭಿಯಾನವನ್ನು ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಉದ್ಘಾಟಿಸಿದರು। ನಂತರ ಮಾತನಾಡಿದ ಅವರು ಅಭಿಯಾನದಲ್ಲಿ ಹೆಚ್ಚೆಚ್ಚು ಜನ ಪಾಲ್ಗೊಳ್ಳುವಂತೆ ಕರೆ ನೀಡಿದರು। ಇದೇ ವೇಳೆ ಉಳ್ವೇಕರ್ ಅವರನ್ನು ಸನ್ಮಾನಿಸಲಾಯಿತು। ವೇದಿಕೆಯಲ್ಲಿ ಪ್ರಮುಖರಾದ ಚಂದ್ರು ಎಸಳೆ, ನರಸಿಂಹ ಹೆಗಡೆ, ನಾಗೇಶ್ ದೇವಾಡಿಗ, ಶೋಭಾ ನಾಯ್ಕ, ಉಷಾ ಹೆಗಡೆ, ಉಮೇಶ್ ಬಂಕಾಪುರ, ರೇಖಾ ಹೆಗಡೆ, ರಘುಪತಿ ಭಟ್ ಉಪಸ್ಥಿತರಿದ್ದರು। ನಮಸ್ಕಾರ। ಕಾರವಾಡ ಜಿಲ್ಲೆಯಲ್ಲಿ ಅತ್ಯಂತ ಕಡಿಮೆ ವೇಸ್ಟೇಜ್ನ ಚಾಲೆಂಜ್ ಜೊತೆಗೆ ನಮ್ಮ ಮಳಿಗೆ ವರ್ಷದ 360 ದಿನಸನುವ ತಿಮ್ಮ ಸೇವೆಗಾಗಿ ತೆರೆದಿರುತ್ತದೆ। ನಮ್ಮಲ್ಲಿ 40,000ಕ್ಕಿಂತ ಹೆಚ್ಚು ಸಂತುಷ್ಟ ಗ್ರಾಹಕರಿದ್ದಾರೆ। ಇದೊಂದು ಕಸ್ಟಮರ್ ಫ್ರೆಂಡ್ಲಿ ಸ್ಟೋರು, ಇಲ್ಲಿ ಗ್ರಾಹಕರೇ ದೇವರು। ಪರಿಶುದ್ಧತೆಯ ಪ್ರೀತಿಯ ಪ್ರತೀಕ ನಿಮ್ಮ ಸರಾಫ್ ಬಜಾರ್। ರಸ್ತೆಯಲ್ಲಿ ನಿಂತಿದ್ದ ಲಾರಿಯ ಹಿಂಭಾಗಕ್ಕೆ ಟ್ಯಾಂಕರ್ ಡಿಕ್ಕಿ ಹೊಡೆದ ಭಯಾನಕ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ। ಈ ಘಟನೆ ಅಂಕೋಲ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 66 ರ ಬಾಳೆಗುಳಿ ಕ್ರಾಸ್ ಬಳಿ ನಡೆದಿದೆ। ಡಿಕ್ಕಿ ಹೊಡೆದ ರಭಸಕ್ಕೆ ಲಾರಿ ಡಿವೈಡರ್ ದಾಟಿ ಹೋಗಿ ನಿಂತಿದ್ದು ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ। ಇನ್ನು ಅಪಘಾತದಲ್ಲಿ ಟ್ಯಾಂಕರ್ ಮುಂಭಾಗ ಹಾಗೂ ಅಪಘಾತ ಪಡಿಸಿದ ಲಾರಿಯ ಹಿಂಭಾಗ ಸಂಪೂರ್ಣ ಹಾನಿಯಾಗಿದೆ। ಕಾರವಾರದಿಂದ ಮೊಲಾಸಿಸ್ ತುಂಬಿಕೊಂಡು ಹೋಗುತ್ತಿದ್ದ ಟ್ಯಾಂಕರ್ ಇದಾಗಿದ್ದು ಅಪಘಾತ ಪಡಿಸಿ ನಂತರ ಪರಾರಿಯಾಗಿದೆ। ಘಟನೆ ಸಂಬಂಧ ಅಂಕೋಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ। ಶಿಗ್ಗಾಂವಿ ತಾಲೂಕಿನ ಕುಂದೂರು ಗ್ರಾಮದಲ್ಲಿ ಭಾರತೀಯ ಜನತಾ ಪಕ್ಷದ ವಿಜಯ ಸಂಕಲ್ಪ ಅಭಿಯಾನಕ್ಕೆ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಚಾಲನೆ ನೀಡಿದರು। ಮನೆ ಮನೆಗಳಿಗೆ ತೆರಳಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಾಧನೆಗಳ ಕರಪತ್ರವನ್ನು ವಿತರಿಸಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಅವರು ಮಾತನಾಡಿದರು। ಈ ವೇಳೆ ಶಿಗ್ಗಾಂವಿ ಮಂಡಲಾಧ್ಯಕ್ಷರು, ಪಕ್ಷದ ವಿವಿಧ ಸ್ತರದ ಪದಾಧಿಕಾರಿಗಳು, ವಿಜಯ ಸಂಕಲ್ಪ ಅಭಿಯಾನದ ವಿಸ್ತಾರಕರು, ಬೂತ್ ಅಧ್ಯಕ್ಷರು ಸೇರಿದಂತೆ ಕಾರ್ಯಕರ್ತರು ಉಪಸ್ಥಿತರಿದ್ದರು।
ಅರಬ್ಬಿ ಸಮುದ್ರದಲ್ಲಿ ಬಂಡೆ ಕಲ್ಲಿಗೆ ತಾಗಿ ಮುಳುಗುತ್ತಿದ್ದ ಬೋಟ್ನಿಂದ 17 ಜನ ಮೀನುಗಾರರ ರಕ್ಷಣೆ ಮಾಡಿರುವ ಘಟನೆ ಕುಮಟಾ ತಾಲೂಕಿನ ಸಮೀಪದ ಕಡ್ಲೆ ಬಳಿ ನಡೆದಿದೆ. ಆಳ ಸಮುದ್ರದಲ್ಲಿ 17 ಜನ ಮೀನುಗಾರರು ಮೀನುಗಾರಿಕೆಗೆ ತೆರಳಿದ್ದ ಶ್ರೀದೇವಿ ಅನುಗ್ರಹ ಎಂಬ ಹೆಸರಿನ ಸುಧಾಕರ್ ಕಾರ್ವಿ ಎಂಬುವರ ಮಾಲೀಕತ್ವದ ಪರ್ಷಿಯನ್ ಬೋಟ್ ಇದಾಗಿದ್ದು ಮೀನು ಹಿಡಿದುಕೊಂಡು ವಾಪಸಾಗುವ ವೇಳೆ ಘಟನೆ ನಡೆದಿದೆ. ನುಕರಾವಳಿ ಕಾವಲು ಪಡೆ ರಕ್ಷಣಾ ಸಿಬ್ಬಂದಿ ಹಾಗೂ ಸ್ಥಳೀಯ ಮೀನುಗಾರರ ಸಹಾಯದಿಂದ 17 ಜನ ಮೀನುಗಾರರನ್ನು ರಕ್ಷಿಸಿ ದಡಕ್ಕೆ ತರಲಾಗಿದ್ದು ಬೋಟ್ ಮುಳುಗಡೆಯಾಗಿ 10 ಲಕ್ಷಕ್ಕೂ ಹೆಚ್ಚು ಹಾನಿ ಸಂಭವಿಸಿದೆ. ಘಟನೆಯಲ್ಲಿ ಎಲ್ಲಾ ಮೀನುಗಾರರ ರಕ್ಷಣೆ ಮಾಡಲಾಗಿದೆ. ಮತ್ತೆ ಬಂದಿದ್ದ